ಇಪ್ಪತ್ತೈದು ಇಪ್ಪತ್ತಾರು ವರ್ಷಗಳ ಹಿಂದೆ. ವಿಜಿ ನನ್ನ ಹೆಂಡತಿ ಒಂದಿನ ಅವಳು ನನ್ನ ಮುಂದೆ ಬಂದು ನಿಂತ್ಲು. ಇದೆಲ್ಲ ಎಲ್ಲಾಯ್ತಂದ್ರೆ ಒಂದು ಪ್ರೋಗ್ರಾಮ್ ನಡೀತಿತ್ತು, ಯಾವುದು ಬೇರೆಯವ್ರ ಪ್ರೋಗ್ರಾಮ್. ನಾನು ಅಲ್ಲಿಗೆ ಹೋಗಿದ್ದೆ ಮತ್ತು ಅವ್ರು ನನ್ನ ಊಟಕ್ಕೆ ಕರೆದ್ರು, ಹೋಗ್ಕೂತೆ. ನಾನು ಲೇಟಾಗಿ ಹೋಗಿದ್ದೆ, ಅವರೆಲ್ಲ ಆಗಲೇ ಅರ್ಧ ಊಟ ಮುಗಿಸಿದ ಮೇಲೆ ಹೋಗ್ಕೂತೆ ನೆಲದ ಮೇಲೆ. ನಿಮಗೆ ಗೊತ್ತಲ್ಲ ಹೇಗೆ ಊಟಕ್ಕೆ ಸಾಲ ಕೂರ್ತಾರೆ ಅಂತ. ನಾನು ಈ ಸಾಲಲ್ಲಿ ಕೂತಿದ್ದೆ, ನನ್ನ ಎದುರಿಗೆ ಒಂದು ಸಾಲು ನನ್ನ ಕಡೆಗೆ ಮುಖವಾಗಿ, ಅದರ ಹಿಂದೆ ಒಂದು ಸಾಲು ನಂಗೆ ವಿರುದ್ಧವಾಗಿ, ಇನ್ನೊಂದು ಸಾಲು ನನ್ನ ಕಡೆಗೆ ನೋಡ್ತಾ. ಅವಳು ಆ ಸಾಲಲ್ಲಿದ್ಲು, ಎರಡು ಸಾಲನ್ನು ಮೀರಿ. ಈಗಾಗಲೇ ಅವಳು ನನ್ನನ್ನು ನೋಡ್ತಿದ್ಲು. ನಾನು ಅವಳನ್ನು ಎರಡು ನಿಮಿಷ ನೋಡಿದೆ, ಆಮೇಲೆ ನಾನು ಅನ್ನ ಹುಳಿ ತಿನ್ನೋಕೆ ಶುರು ಮಾಡಿದೆ. ಹುಳಿ ಚೆನ್ನಾಗಿತ್ತು. ಆದ್ಮೇಲೆ ಎಲ್ಲರೂ ನಂಗಿಂತ ಮುಂಚೆ ಊಟ ಮುಗಿಸಿ ಹೇಳ್ತಿದ್ರು, ನಾನು ಲೇಟಾಗಿ ಬಂದಿದ್ರಿಂದ ಇನ್ನೂ ತಿಂತಿದ್ದೆ. ಅವಳು ಊಟ ಮುಗಿಸಿ ಕೈ ತೊಳ್ಕೊಂಡು ಬಂದು ನಾನು ಮುಂದೆ ಕೂತ್ಕೊಂಡು ಬಿಕ್ಕಿ ಬಿಕ್ಕಿ ಅಳಕ್ಕೆ ಶುರು ಮಾಡಿದ್ಲು. ನಾನು ಅವಳನ್ನು ನೋಡ್ಲಿಲ್ಲ, ಊಟನ ಮುಂದುವರಿಸಿದೆ. ಊಟದ ನಂತರ ಎದ್ದು ಹೋಗಿ ಕೈ ತೊಳಿತಿದ್ದೆ, ಮತ್ತೆ ಅವಳು ನನ್ನ ಹಿಂದೆನೆ ಬಂದ್ಲು. ಅವಳು ಆಗ್ಲೂ ಸಹ ಅಳ್ತಾ ಇದ್ಲು. ನಂತರ ಅವಳಿಗೆ ನನ್ನ ಜೊತೆ ಮಾತಾಡಬೇಕಿತ್ತು. ನನ್ನ ಮನೆ ನಂಬರ್ ಬರೆದು ಅವಳಿಗೆ ಕೊಟ್ಬಿಟ್ಟು ಹೇಳಿದೆ, ನಾನು ತಗೊಂಡ್ರೆ ಮಾತ್ರ ಮಾತಾಡು, ನಮ್ಮ ತಂದೆ ತಗೊಂಡ್ರೆ ಮಾತಾಡಬೇಡ. ಒಂದಿನ ನಾವು ಮಾತಾಡುವಾಗ, ಅಂದ್ರೆ ಸಾಮಾನ್ಯವಾಗಿ ಸಂಜೆ ವೇಳೆ, ನಮ್ಮ ಯಜಮಾನರು ಫಾರ್ಮಸಿಗೆ ಹೋದ್ಮೇಲೆ ನಾವು ಹೊರಗೆ ಕೂತ್ಕೊಂಡು ಹಲವು ವಿಚಾರಗಳನ್ನ ಮಾತಾಡ್ತಿದ್ವಿ. ಒಂದಿನ ಅವ್ರು ಹೇಳಿದ್ರು, ನಾನೊಬ್ಬ ಹುಡುಗಿನ ಭೇಟಿಯಾಗಿದ್ದೀನಿ, ಅವಳ ಹೆಸರು ವಿಜಿ, ಮತ್ತೆ ನಾನು ಅವಳನ್ನ ಮದುವೆ ಮಾಡ್ಕೋತೀನಿ ಅಂತ. ಅದಕ್ಕೆ ನಾನು ಕೇಳಿದೆ, ಯಾರದು, ಯಾವ ಊರು, ಹೇಗೆ ಕಾಣಿಸ್ತಾಳೆ? ಅದಕ್ಕೆ ಅವರು, ನಾನು ಅವಳನ್ನ ಕರ್ಕೊಂಡು ಬಂದು ಭೇಟಿ ಮಾಡಿಸ್ತೀನಿ, ಆಮೇಲೆ ಅಪ್ಪ ಅಮ್ಮಂಗೂ ಹೇಳ್ತೀನಿ, ಸದ್ಯಕ್ಕೆ ನಿಮ್ಗೆ ಹೇಳ್ತಿದ್ದೀನಿ. ನಮಗಂತೂ ಸಂತೋಷ ಆಯಿತು, ಯಾಕಂದ್ರೆ ನಮಗೊಂದು ಕಂಪನಿ ಸಿಗುತ್ತೆ ಅಂದ್ಕೊಂಡೆ. ಗೆಳತಿಗೂ ಹೆಚ್ಚಾಗಿ ಅವಳು ನನ್ನ ಸೋದರಿ ಸಮಾನ ಆಗಿರ್ತಾಳೆ, ಹಾಗಾಗಿ ನನಗೆ ಎಕ್ಸೈಟ್ ಆಗಿತ್ತು, ಮತ್ತೆ ಅವಳನ್ನ ನೋಡೋ ಕಾತರ ಇತ್ತು. ಸ್ವಲ್ಪ ಸಮಯದ ನಂತರ ಅವರು ಅವಳನ್ನ ಕಾಳಿದಾಸ ರೋಡ್ನಲ್ಲಿರೋ ನಮ್ಮ ಮೆಡಿಕಲ್ ಶಾಪ್ಗೆ ಕರ್ಕೊಂಡು ಬಂದರು. ನಾನು ಮೊದಲು ಅವಳನ್ನ ನೋಡಿದಾಗ ಅವಳ ಸರಳತೆ ಮತ್ತೆ ನಗು ನನ್ನನ್ನು ಆಕರ್ಷಿಸ್ತು. ಅದಾದ್ಮೇಲೆ ಅವತ್ತು ಹಬ್ಬ ಅಂತ ನನಗೆ ಗೊತ್ತಿರಲಿಲ್ಲ. ನಾನು ಮತ್ತು ವಿಜಿ ವಾಟರ್ಫಾಲ್ಸ್ ಮತ್ತು ಚಿಕ್ಕರಾಮೇಶ್ವರ ದೇವಸ್ಥಾನ ಇದ್ದ ಇರುಪುಗೆ ಹೋಗಿದ್ವಿ. ನಾವಲ್ಲಿಗೆ ಸಂಜೆ ಹೋದಾಗ ಆ ಸ್ಥಳ ತುಂಬಾ ಆಕರ್ಷಕವಾಗಿತ್ತು. ಹಸಿರು ಹಸಿರಾಗಿದ್ದ ಸಣ್ಣ ಸಣ್ಣ ಅಂಗಡಿಗಳು ಮತ್ತು ಇನ್ನೂ ಸಣ್ಣ ಪುಟ್ಟ ವಿಷಯಗಳು. ಅಡಕೆ ಮರ, ತೆಂಗಿನಗರಿ, ಕೇವಲ ಇವುಗಳನ್ನ ಬಳಸಿ ಸಣ್ಣ ಸಣ್ಣ ಅಂಗಡಿಗಳನ್ನ ಆ ಒಂದು ಸಂಜೆಗೋಸ್ಕರ ತಯಾರು ಮಾಡಿದ್ರು. ಇವೆಲ್ಲ ವಿಷಯಗಳು ಮೋಡಿ ಮಾಡೋ ಥರ ಇತ್ತು. ನಾನು ಕೇಳಿದೆ ಏನಿವೆಲ್ಲ ಅಂತ. ಅದಕ್ಕೆ ಅವ್ರು ಇವತ್ತು ಮಹಾಶಿವರಾತ್ರಿ ಅಂದ್ರು. ಓ, ನಂಗೆ ಗೊತ್ತಿರಲಿಲ್ಲ, ಯಾಕಂದ್ರೆ ಯಾವುದೋ ಕಾರಣಕ್ಕೆ ನಮ್ಮ ಮನೇಲಿ ಮಹಾಶಿವರಾತ್ರಿ ಆಚರಿಸ್ತಿರ್ಲಿಲ್ಲ. ನಾನು ಈ ಹಬ್ಬದ ಬಗ್ಗೆ ಹೇಳಿ ಅಂದಾಗ ಅವರು ಶಿವ ಮದುವೆ ಆದ ದಿನ ಇದು ಅಂದ್ರು. ಅದಕ್ಕೆ ನಾನು ವಿಜಿಗೆ ಹೇಳಿದೆ, ಓಕೆ ನಾವ್ ಇವತ್ತು ಮದುವೆ ಆಗೋಣ ಅಂತ. ಅವಳು ಏನು ಅಂದ್ಲು, ನನ್ನದೇ ಹೌದು, ನಾವಿಲ್ಲ ಈ ದಿನಾನೇ ಮದುವೆ ಆಗ್ತಿದೀವಿ ಅಂತ. ಅದಕ್ಕೆ ಅವಳು, ನಾವ್ ಯಾರಿಗೂ ಹೇಳಲೇ ಇಲ್ವಲ್ಲ ಅಂದ್ಲು. ನನ್ನಂದೇ ಯಾರಿಗೂ ಹೇಳ್ಬೇಕಿಲ್ಲ, ನಾನ್ ನಿಂಗೆ ಹೇಳ್ತಿದ್ದೀನಿ ಅಷ್ಟೇ ಅಂತ. ಆಮೇಲೆ ನಾವು ಅಲ್ಲೇ ಮದುವೆ ಆದ್ವಿ. ಹೌದು, ಅವ್ರು ಯಾವಾಗ್ಲೂ ಖುಷಿ ಖುಷಿಯಾಗಿರುವಂತ ರೊಮ್ಯಾಂಟಿಕ್ ಜೋಡಿಯಾಗಿದ್ರು. ಯಾವಾಗ್ಲೂ ಅನ್ಯೋನ್ಯವಾಗಿರ್ತಿದ್ರು, ನಗನಗ್ತಾ ಮಾತಾಡ್ತಾ ಅವರು ಖುಷಿಯಾದ ಜೋಡಿಯಾಗಿದ್ರು. ಆ ಸಮಯದಲ್ಲಿ ಹೆಚ್ಚು ಕಡಿಮೆ ಅವರು ಯಾವ ರೀತಿ ಇದ್ರು ಅಂದ್ರೆ, ಸದ್ಗುರು ಸ್ವಲ್ಪ ಸಮಯ ಅವರ ತೋಟದಲ್ಲಿ ಕಳೀತಿದ್ರು. ಅರ್ಧ ತಿಂಗಳು ತೋಟದಲ್ಲಿರ್ತಿದ್ರು, ಇನ್ನರ್ಧ ತಿಂಗಳು ಕಾರ್ಯಕ್ರಮ ಮಾಡ್ತಿದ್ರು. ಅದು ಹೈದರಾಬಾದ್, ಮಂಗಳೂರು, ಕೊಯಮತ್ತೂರು ಅಥವಾ ತಿರುಪ್ಪೂರ್, ಯಾವುದಾದ್ರೂ ಒಂದು ಊರಲ್ಲಿ. ಹಾಗಾಗಿ ಪ್ರತಿ ವಾರದ ಕೊನೆಯಲ್ಲೂ
ವಿಜಿ ಇನಿಸಿಯೇಷನ್ಗಾಗಿ ಮೈಸೂರಿನಿಂದ ಬರ್ತಿದ್ರು. ಹಂದಿ ಹೊಂಡ ಅನ್ನೋ ಒಂದು ಜಾಗ ಇದೆ. ಹಂದಿ ಹೊಂಡ ಅಂದ್ರೆ ಹಂದಿ ಜಾಗ. ಪಶ್ಚಿಮ ಕರಾವಳಿಲಿ ಹಂದಿ ಹೊಂಡ ಅನ್ನೋ ಜಾಗ ಇದೆ. ಹಂದಿ ಹೊಂಡ ಬೀಚ್ ನನ್ನ ಫೇವರೇಟ್ ಬೀಚ್ ಆಗಿತ್ತು. ನಮ್ಮ ಮದುವೆ ಆದ್ಮೇಲೆ ಬಹಳ ಸಮಯದ ನಂತರ ವಿಜಿನ ಸಮುದ್ರಕ್ಕೆ ಕರ್ಕೊಂಡು ಹೋದಾಗ ಅವಳಿಗೆ ಸುಮಾರು 22 ವಯಸ್ಸು ಅನ್ಸುತ್ತೆ. ಮತ್ತೆ ಅವಳು ತನ್ನ ಜೀವನದಲ್ಲೇ ಸಮುದ್ರ ನೋಡಿರ್ಲಿಲ್ಲ. ಅವಳು ತನ್ನ ಜೀವನ ಪೂರ್ತಿ ಬೆಂಗಳೂರಿನಲ್ಲೇ ಕಳೆದಿದ್ಲು. ಮತ್ತೆ ಸಮುದ್ರನ ಒಂದ್ಸಲನೂ ನೋಡಿರ್ಲಿಲ್ಲ. ನಾವು ಬೀಚ್ಗೆ ಹೋಗಿ ಕ್ಯಾಂಪ್ ಮಾಡಿದ್ವಿ. ಪಶ್ಚಿಮದ ಬೀಚ್ ಎಷ್ಟು ಬೆಳಗುತ್ತಿತ್ತು ಅಂದ್ರೆ, ಕೆಲವು ಜಾಗಗಳಲ್ಲಿ ಬೆಳಕು ಎಷ್ಟಿತ್ತು ಅಂದ್ರೆ ಅದು ಹುಣ್ಣಿಮೆ ರಾತ್ರಿ ಆಗಿತ್ತು. ಮತ್ತೆ ರಾತ್ರಿ ಕತ್ಲೆ ಹೆಚ್ಚಾಗ್ತಾ ಇದ್ದ ಹಾಗೆ ಅಲೆಗಳು ದೊಡ್ಡದಾಗ್ತಾ ಹೋಗ್ತಿತ್ತು. ಪೂರ್ತಿ ಬೆಳಗಿದ ರೀತಿ ಇರ್ತಿತ್ತು. ಹೀಗಂದ್ರೆ ಫಾಸ್ಫರಸ್ ಅಲೆಗಳು ನಿಮ್ಮನ್ನ ಸಮೀಪಿಸೋ ರೀತಿ. ಅವಳು ಅದನ್ನ ನೋಡಿ ಮಂತ್ರಮುಗ್ಧವಾಗಿ ಬಿಟ್ಲು. ನಂತರ ನಾವು ಪೂರಾ ರಾತ್ರಿ ಇವುಗಳನ್ನ ನೋಡ್ತಾ ಅಲ್ಲೇ ಕೂತ್ವಿ. ಅದಾದ ನಂತರ ಅವಳು ಸಮುದ್ರದ ಬಗ್ಗೆ ಹುಚ್ಚಿಯಾಗಿ ಬಿಟ್ಲು. ಯಾವಾಗ್ಲೂ ಸಮುದ್ರಕ್ಕೆ ಹೋಗೋದಕ್ಕೆ ಬಯಸ್ತಿದ್ಲು. ಎಲ್ಲಿಗೆ ಹೋಗ್ಬೇಕು ಅಂದ್ರೆ ಸಮುದ್ರಕ್ಕೆ ಅಂತಿದ್ಲು. ಅವಳು ಆ ರಾತ್ರಿ ಅಡಿಕ್ಟ್ ಆಗಿಬಿಟ್ಲು. ಯಾರ್ಯಾರಿಗೆ ಸದ್ಗುರು ಅಥವಾ ವಿಜಿ ಗೊತ್ತಿದ್ರೋ ಅವರೆಲ್ಲ ಅವರಿಬ್ಬರನ್ನು ಜಗ್ಗಿ ಮತ್ತು ವಿಜಿ ಅಂತಾನೆ ಗುರುತಿಸ್ತಿದ್ರು. ಅವರು ಎಲ್ಲದರಲ್ಲೂ ಮಾಡೋ ಎಲ್ಲ ಕೆಲಸಗಳಲ್ಲೂ ಒಟ್ಟಿಗೆ ಇರ್ತಿದ್ರು. ಸದ್ಗುರು ಸುತ್ತಲೂ ಯಾವಾಗಲೂ ಜನರು ಇರ್ತಿದ್ದರಿಂದ ಅಲ್ಲಿ ಪ್ರೈವೇಸಿ ಅನ್ನೋದೇ ಇರ್ತಿರ್ಲಿಲ್ಲ. ಹಾಗಾಗಿ ಎಲ್ಲ ತರದ ಮಾತುಗಳು ನಡೀತಿದ್ವು. ನೀವು ಅಲ್ಲಿದ್ದೀರಿ ಅಂದ್ರೆ ಎಲ್ಲ ತರಹದ ಮಾತುಗಳು ನಡೀತಿದ್ವು. ಮತ್ತೆ ನೀವಲ್ಲಿ ಇಲ್ವೇ ಇಲ್ವೇನೋ ಅನ್ನೋ ರೀತಿ ಇರ್ತಿತ್ತು. ನಡಿಬೇಕಾದ ಎಲ್ಲ ವಿಷಯಗಳು ನಡಿಬೇಕಾಗಿತ್ತು. ಯಾವಾಗಲೂ ಬಹಳ ವಿಷಯಗಳು ಗಮನಕ್ಕೆ ಬರ್ತಿದ್ವು. ಅದನ್ನು ನೀವು ಆಧ್ಯಾತ್ಮದ ಒಂದು ಭಾಗ ಅಂತ ಕೂಡ ಹೇಳಬಹುದು. ಅವು ಆಧ್ಯಾತ್ಮ ಪ್ರಕ್ರಿಯೆಯಲ್ಲಿ ಸಾಮಾನ್ಯವಾಗಿ ನಡೆಯುವಂತಹದ್ದೇ ಆಗಿದ್ವು. ವಿಜಿ ಯಾರು ಅನ್ನೋ ಬಗ್ಗೆ ಜನರಿಗೆ ತಿಳಿಸೋದಕ್ಕೆ ನನಗೆ ಬಹಳ ಕಷ್ಟವಾಗ್ತಿತ್ತು. When I say Viji, I am not referring to her either as my wife or as a woman. Even as a being, she has always been truly wonderful in my experience. ನಾನು ವಿಜಿ ಅಂದಾಗ ನಾನು ಅವಳನ್ನ ನನ್ನ ಹೆಂಡತಿಯಾಗೋ ಅಥವಾ ಒಂದು ಹೆಣ್ಣಾಗೋ ಹೇಳ್ತಿರ್ಲಿಲ್ಲ. ಒಂದು ಜೀವವಾಗಿ ಅವಳು ನನ್ನ ಅನುಭವದಲ್ಲಿ ಅತ್ಯದ್ಭುತವಾಗಿದ್ಲು. ಆದ್ರೆ ನಿಮ್ಮಲ್ಲಿ ಹಲವರಿಗೆ ತಿಳಿದಿರೋ ತರಹ ಅವಳು ತುಂಬಾ ತೀವ್ರವಾದ ಭಾವನೆಗಳನ್ನು ಹೊಂದಿರೋ ವ್ಯಕ್ತಿಯಾಗಿದ್ಲು. ಅವಳೊಂದು ಮಗು ತರಹ ಎಲ್ಲರ ಜೊತೆ ಇರುವಾಗ ಏನ್ ಹೇಳ್ಬೇಕು ಏನ್ ಹೇಳಬಾರದು ಅನ್ನೋದೇ ಗೊತ್ತಿರ್ಲಿಲ್ಲ. ಏನೇ ಪರಿಸ್ಥಿತಿ ಇರಲಿ ಅವಳ ಒಳಗಿನ ಭಾವನೆಗಳು ಸದಾ ಹೊರಗೆ ಬರ್ತಿತ್ತು. ಈಗ ಈ ಮಹಾ ಸಮಾಧಿಯನ್ನ ಅವಳು ಹೊಂದಿದ್ದಾಳೆ. ಇದು ಎಲ್ಲ ಅಧ್ಯಾತ್ಮ ಸಾಧಕರ ಪರಮ ಗುರಿ. ಅವಳು ಇದನ್ನ ಯಾವುದೇ ಪ್ರಯಾಸವಿಲ್ಲದೆ ಸಾಧಿಸಿದ್ದಾಳೆ ಮತ್ತು ತನ್ನ ಮೌಲ್ಯನ ಸಾಬೀತು ಮಾಡಿದ್ದಾಳೆ. ಈ ಜೀವನ ಈ ದೇಹದಿಂದ ಯಾವುದೇ ರೀತಿ ಗಾಯಗೊಳಿಸದೆ ಹೊರದೂಡೋದಕ್ಕೆ ಅದಕ್ಕೆ ಆದ ಪರಿಶ್ರಮ ಬೇಕಾಗುತ್ತೆ. ಒಬ್ಬರು ಅಗಾಧವಾದ ಶಕ್ತಿಯನ್ನು ಉತ್ಪತ್ತಿ ಮಾಡಬೇಕಾಗುತ್ತೆ. ಅದಕ್ಕೆ ತೀವ್ರ ಸಾಧನೆಯ ಅಗತ್ಯವಿರುತ್ತೆ. ಅವಳಿಗೆ ಇದನ್ನು ಸಾಧಿಸುವ ವಿಧಾನ ತಿಳಿದಿತ್ತು ಮತ್ತು ಅವಳ ಆ ನಿಟ್ಟಿನಲ್ಲಿ ಕೆಲಸ ಮಾಡುತ್ತಿದ್ಲು. ಆದರೆ ಈ ಹಂತದಲ್ಲಿ ನನ್ನ ಸಹಾಯವಿಲ್ಲದೆ ಅಗತ್ಯ ಶಕ್ತಿನ ಉತ್ಪಾದಿಸ್ತಾಳೆ ಅಂತ ನಾವ್ಯಾರು ಊಹಿಸಿರಲಿಲ್ಲ. ಅದೇನೇ ಇರಲಿ ಅವಳು ಈ ಮಾರ್ಗನ ಆರಿಸಿದ್ಲು. ಆದರೆ ಅವಳು ಇದನ್ನು ಸಾಧಿಸಿದ ವೇಗ ಅಗಾಧವಾಗಿತ್ತು. ಅವಳು ಇದನ್ನ ತನ್ನಲ್ಲಿದ್ದ ಪ್ರೀತಿಯ ಗುಣದಿಂದ ಸಾಧಿಸಿದ್ಲು. ಬಹುಶಃ ಅವಳಿಗೆ ಗೊತ್ತಿದ್ದ ವಿಷಯ ಅದೊಂದೇ ಆಗಿತ್ತು. All her life, she was very proud that I am her husband. Today, I have to say that I am extremely proud that I happen to be her husband. ಅವಳ ಜೀವನದುದ್ದಕ್ಕೂ ನಾನವಳ ಗಂಡ ಅಂತ ಬಹಳ ಹೆಮ್ಮೆ ಪಡ್ತಿದ್ಲು. ಇವತ್ತು ನಾನು ಹೇಳೋಕೆ ಬಯಸೋದಾದ್ರೆ ನಾನವಳ ಗಂಡನಾಗಿದ್ದೆ ಅಂತ ನನಗೆ ಅತ್ಯಂತ ಹೆಮ್ಮೆ ಇದೆ. ಎಲ್ಲಕ್ಕಿಂತ ಹೆಚ್ಚಾಗಿ ನನ್ನ ಸುತ್ತಲೂ ಇರುವ ಶಿಷ್ಯರಲ್ಲಿ ಈ ರೀತಿಯ ತೀವ್ರತೆನೆ ಕಾಣಬಯಸುದು.
ಒಬ್ಬ ಗುರುವಾಗಿ ಇದು ಅತ್ಯಂತ ಅಮೂಲ್ಯ ವಿಷಯ. ಯಾಕಂದ್ರೆ ಈ ಮಟ್ಟದ ತೀವ್ರತೆಯನ್ನೇ ನಾವು ಕಾಣೋದಿಕ್ಕೆ ಇಷ್ಟಪಡೋದು. ಅದೇ ವಿಜಿ.